ಅಟ್ಲೀಸ್ಟ್ ಒಂದು 20 ಟೈಮ್ಸ್ ರಿಸ್ಕ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗುತ್ತೆ. 15 ಇಯರ್ಸ್ವರೆಗೂ ಬ್ರೆಸ್ಟ್ ಕ್ಯಾನ್ಸರ್ ನೋಡಿದ್ದೀನಿ, 15 ಇಯರ್ಸ್ 70. ಒಂದು ಚಿಕ್ಕ ಪೀಸ್ನ ತಗೊಂಡು ಗಡ್ಡೆಯಿಂದ ಟೆಸ್ಟಿಕಲ್, ಯೂಶ್ವಲಿ ಫಸ್ಟು ಕ್ಯಾನ್ಸರ್ ಇಲ್ಲಿಂದ ಕೊಂಕೊಳಕ್ಕೆ ಹೋಗುತ್ತೆ, ಕೊಂಕೊಳದಿಂದ ಬೇರೆ ಕಡೆ ಹೋಗುತ್ತೆ. ಸ್ಟೋನ್ ಸರಿ ನಾವು ಕಂಪ್ಲೀಟ್ ಬ್ರೆಸ್ಟ್ನ ತೆಗೆಯೋದು ಬೇಕಾಗಲ್ಲ. ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಿವಕುಮಾರ್ ಉಪ್ಪಳ ಅಂತ, ಕನ್ಸಲ್ಟೆಂಟ್ ಸರ್ಜಿಕಲ್ ಆಂಕಾಲಜಿಸ್ಟ್ ಆ್ಯಂಡ್ ಡೈರೆಕ್ಟರ್ ಆಫ್ ದಿ ಟ್ರಸ್ಟ್ ಇನ್ ಹಾಸ್ಪಿಟಲ್ ಆ್ಯಂಡ್ ನಾರ್ತ್ ಬೆಂಗಳೂರು ಹಾಸ್ಪಿಟಲ್ ಬ್ಯಾಂಗ್ಳೂರು. ಬ್ರೆಸ್ಟ್ ಕ್ಯಾನ್ಸರ್ ಯಾವುದೇ ಏಜಿಗೆ ಬರ್ಬೋದು, ಬಟ್ ಜನ್ರಲ್ಲಿ ನಾವು ನೋಡೋದು 40-70 ಇಯರ್ಸ್ ಏಜಲ್ಲಿ, ಓಲ್ಡ್ ಏಜಲ್ಲಿ ಇನ್ನೂ ಓಲ್ಡ್ ಏಜಲ್ಲಿ ಕಾಣುತ್ತೆ. ಸೊ ಯಾವ ಯೂಶ್ವಲಿ ಬ್ರೆಸ್ಟ್ ಕ್ಯಾನ್ಸರ್ ರಿಸ್ಕು ವಿತ್ ಏಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, 20 ವರ್ಷದ ಒಬ್ಬ ಹೆಣ್ಮಗಳು 70 ವರ್ಷ ಹೆಣ್ಮಗಳಲ್ಲಿ 70 ಇರೋರಿಗೆ ಅಟ್ಲೀಸ್ಟ್ ಒಂದು 20 ಟೈಮ್ಸ್ ರಿಸ್ಕ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗುತ್ತೆ. ಇನ್ನು ಯಂಗ್ ಏಜಲ್ಲಿ ಯಾವಾಗ ಹೆರಿಡಿಟ್ರಿ ಕಾಂಪೊನೆಂಟ್ ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ ಹೆರಿಟಿ ಇದ್ದವ್ರಿಗೆ ಯೂಶ್ವಲ್ ಯಂಗ್ ಏಜಲ್ಲಿ ನೋಡ್ತೀವಿ. ಸೊ ಐ ಹ್ಯಾವ್ ಸೀನ್, ನಾವು ಈಗ ಆಲ್ಮೋಸ್ಟ್ ಒಂದು 15 ಇಯರ್ಸ್ವರೆಗೂ ಬ್ರೆಸ್ಟ್ ಕ್ಯಾನ್ಸರ್ ನೋಡಿದ್ದೀನಿ, 15 ಇಯರ್ಸ್ 70. ಬಟ್ ಕಾಮನ್ ಆಗಿ 40-60 ವರ್ಷ ವಯಸ್ಸಿನ ಹೆಣ್ಮಕ್ಕಳು ಜಾಸ್ತಿ ನಾವು ನೋಡ್ತೀವಿ. ಸೊ ಆ ಟ್ರೀಟ್ಮೆಂಟು ಒಂಥರ ಇಟ್ಸ್ ನಾಟ್ ವೆರಿ ಸಿಂಪಲ್ ಆಗಿಲ್ಲ. ಬ್ರೆಸ್ಟ್ ಕ್ಯಾನ್ಸರ್ಲಿ ಫಸ್ಟು ನಾವು ಡಯಾಗ್ನೋಸ್ ಮಾಡಬೇಕು, ಅದನ್ನು ಯಾವ ಥರ ಕನ್ಫರ್ಮ್ ಮಾಡೋದು, ಆಮೇಲೆ ಸ್ಟೇಜಿಂಗ್ ಅಂತ ಹೇಳ್ತೀವಿ ಯಾವ ಸ್ಟೇಜಲ್ಲಿದೆ ತಿಳ್ಕೊಬೇಕು, ಆ ಸ್ಟೇಜ್ ಮೇಲೆ ಟ್ರೀಟ್ಮೆಂಟ್ ಹೋಗುತ್ತೆ. ಸೊ ಕನ್ಫರ್ಮ್ ಮಾಡೋದಕ್ಕೆ ನಾವು ಯೂಶ್ವಲಿ ಬಯಾಪ್ಸಿ ಅಂತ ಮಾಡ್ತೀವಿ ಅಥವಾ FNAC ಅಂತ ಮಾಡ್ತೀವಿ. ಒಂದು ಚಿಕ್ಕ ಪೀಸ್ನ ತಗೊಂಡು ಗಡ್ಡೆಯಿಂದ ಟೆಸ್ಟಿಗೆ ಕಳಿಸ್ತೀವಿ, ಅದರಲ್ಲಿ ಅವಾಗ ಓಕೆ ಕ್ಯಾನ್ಸರ್ ಇದೆ ಅಂತ ಕನ್ಫರ್ಮ್ ಆಗುತ್ತೆ, ಆ ಕ್ಯಾನ್ಸರ್ ತತ್ವ ಏನು ಯಾವ ಥರ ಇದೆ ಗೊತ್ತಾಗುತ್ತೆ. ಆಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಏನು, ಸ್ಟೇಜಿಂಗ್ ಯಾವ ಸ್ಟೇಜಲ್ಲಿ. ಯೂಶ್ವಲಿ ಫುಲ್ ಬಾಡಿದು ಪೆಟ್ ಸ್ಕ್ಯಾನ್ ಅಂತ ಮಾಡ್ತೀವಿ, ಪೆಟ್ ಸಿಟಿ ಸ್ಕ್ಯಾನ್ ಮಾಡಿದಾಗ ಆ ಗಡ್ಡೆ ಇಲ್ಲೇ ಇದೆಯಾ, ಬೇರೆ ಯಾವುದಾದ್ರೂ ಕಡೆ ಸ್ಪ್ರೆಡ್ ಆಗಿದೆಯಾ. ಯೂಶ್ವಲಿ ಫಸ್ಟು ಕ್ಯಾನ್ಸರ್ ಇಲ್ಲಿಂದ ಕೊಂಕೊಳಕ್ಕೆ ಹೋಗುತ್ತೆ, ಕೊಂಕೊಳದಿಂದ ಬೇರೆ ಕಡೆ ಹೋಗುತ್ತೆ. ಇವಾಗ ಆ ಸ್ಪ್ರೆಡ್ ಆದ ಮೇಲೆ ಸ್ಟೇಜಿಂಗ್ ಡಿವೈಡ್ ಮಾಡ್ತೀವಿ. ಯೂಶ್ವಲಿ ಸ್ಟೇಜ್ 1, 2, 3, 4 ಅಂತವೆ. ಸ್ಟೇಜ್ 1 ಅಂದ್ರೇನು, ತುಂಬ ಸ್ಟಾರ್ಟಿಂಗಲ್ಲಿರೋ ಗಡ್ಡೆ ಬ್ರೆಸ್ಟಲ್ಲಿ ಮಾತ್ರ ಇದೆ, ಕೊಂಕಳಕ್ಕೆ ಅಥವಾ ಬೇರೆ ಕಡೆ ಎಲ್ಲೂ ಸ್ಪ್ರೆಡ್ ಆಗಿಲ್ಲ. ಸ್ಟೇಜ್ 2 ಅಂದ್ರೇನು, ಸ್ವಲ್ಪ ದೊಡ್ಡ ಗಡ್ಡೆ ಇರ್ಬೋದು, ಈಗ ಕೊಂಕಳಕ್ಕೆ ಸ್ವಲ್ಪ ಮಟ್ಟಿಗೆ ಸ್ಪ್ರೆಡ್ ಆಗಿರೋ ಚಾನ್ಸ್ ಇರುತ್ತೆ. ಮತ್ತು ಸ್ಟೇಜ್ 3 ಅಂದರೆ ಸ್ವಲ್ಪ ಗಡ್ಡೆ ದೊಡ್ಡದು ಅಥವಾ ಈ ಕೊಂಕಳಕ್ಕೆ ಆಲ್ರೆಡಿ ಸ್ಪ್ರೆಡ್ ಆಗಿಬಿಟ್ಟಿದೆ ಜಾಸ್ತಿ. ಇನ್ನೊಂದು ಸ್ಟೇಜ್ ಅಂದರೆ ಫೋರ್ತ್ ಸ್ಟೇಜ್ ಅಂದರೆ ಈ ಬ್ರೆಸ್ಟ್ ಕ್ಯಾನ್ಸರ್ ಇಲ್ಲಿಂದ ಬೇರೆ ಪಾರ್ಟಿಗೆ ಅಂದರೆ ಲಂಗ್ಸ್ಗೆ ಹೋಗಿರ್ಬೋದು, ಲಿವರ್ಗೆ ಹೋಗಿರ್ಬೋದು, ಬ್ರೈನ್ಗೆ ಹೋಗ್ಬೋದು, ಬೋನ್ಗೆ ಹೋಗ್ಬೋದು, ಇದಕ್ಕೆ ಸ್ಟೇಜ್ 4 ಅಂತೀವಿ. ಸೊ ಸ್ಟೇಜ್ ತಕ್ಕಂಗೆ ಟ್ರೀಟ್ಮೆಂಟು ತುಂಬ ವೇರಿ ಆಗುತ್ತೆ. ಸ್ಟೇಜ್ 1 ಯೂಶ್ವಲಿ ಅರ್ಲಿ ಸ್ಟೇಜ್ 1 ಅಥವಾ ಸ್ಟೇಜ್ 2 ಫಸ್ಟ್ ನಾವು ಸರ್ಜರಿ ಮಾಡ್ತೇವೆ. ಸರ್ಜರಿ ಮಾಡಿ ಬ್ರೆಸ್ಟನ್ನು ತೆಗೆಯೋದು ಅಥವಾ ಎಷ್ಟೊಂದು ಸರಿ ನಾವು ಕಂಪ್ಲೀಟ್ ಬ್ರೆಸ್ಟನ್ನು ತೆಗೆಯೋದು ಬೇಕಾಗಲ್ಲ ಕ್ಯೂರ್ ಮಾಡೋದಕ್ಕೆ. ಬರೀ ಟ್ಯೂಮರ್ ಮಾತ್ರ ತೆಗೆದು ಬ್ರೆಸ್ಟ್ ಹಂಗೆ ಉಳಿಯುತ್ತೆ, ಪ್ರಾಪರಾಗಿ ಕ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಸ್ಟೇಜ್ 3 ಯೂಶ್ವಲಿ ಫಸ್ಟು ಕೀಮೋಥೆರಪಿ ಕೊಡ್ತೇವೆ, ಅಂದರೆ ಒಂದು 2-3 ಸೈಕಲ್ ಕೀಮೋಥೆರಪಿ ಅಂತ ಇಂಜೆಕ್ಷನ್ಸ್ ಕೊಟ್ಟರೆ ಗಡ್ಡೆ ಸಣ್ಣದಾಗುತ್ತೆ, ಆಮೇಲೆ ಬೇರೆ ಕಡೆ ಸ್ಪ್ರೆಡ್ ಆಗೋದು ಕಮ್ಮಿ ಆಗುತ್ತೆ. ಅದಾದಮೇಲೆ ಆಪರೇಷನ್ ಮಾಡಿ ಅದಾದಮೇಲೆ ಮತ್ತೆ ರಿಪೋರ್ಟ್ಸ್ ಪ್ರಕಾರ ಕೀಮೋಥೆರಪಿ ಕೊಡ್ತೀವಿ. ಇನ್ನು ಸ್ಟೇಜ್ 4 ಅಂದರೆ ಯೂಶ್ವಲಿ ಆಲ್ರೆಡಿ ಸ್ಪ್ರೆಡ್ ಆಗಿಬಿಟ್ಟಿದೆ. ಬಟ್ ಇದರಲ್ಲಿ ನಾವು ಯೂಶ್ವಲಿ ಸರ್ಜರಿ ತುಂಬ ಆಪ್ಷನ್ಸ್ ತುಂಬ ಕಮ್ಮಿ, ಯಾಕಂದರೆ ಬೇರೆ ಕಡೆ ಸ್ಪ್ರೆಡ್ ಆಗಿದ್ದಾಗ ಸರ್ಜರಿ ಮಾಡಿದ್ರೆ ಕಂಪ್ಲೀಟಾಗಿ ಕ್ಲಿಯರ್ ಮಾಡೋಕ್ಕಾದರೆ ನಾವು ಸರ್ಜರಿ ಮಾಡ್ತೀವಿ, ಇಲ್ಲ ಅಂದರೆ ಯೂಶ್ವಲಿ ಕೀಮೋಥೆರಪಿ ಒಂದು ಆಪ್ಷನ್ನು. ಆಮೇಲೆ ಈಗ ಲೇಟೆಸ್ಟಾಗಿ ತುಂಬ ಅಡ್ವಾನ್ಸಸ್ ಆಗಿದ್ದಾವೆ ಟ್ರೀಟ್ಮೆಂಟಲ್ಲಿ, ಈಗ ನಮಗೆ ಇಮ್ಯುನೋಥೆರಪಿ ಅಂತ ಇದೆ, ಆಮೇಲೆ ಟಾರ್ಗೆಟೆಡ್ ಥೆರಪಿ ಅಂತಿದೆ. ಬ್ರೆಸ್ಟ್ ಕ್ಯಾನ್ಸರಲ್ಲಿ ಹಾರ್ಮೋನ್ಸು ಈಸ್ಟ್ರೋಜನ್ನು ಪ್ರೊಜೆಸ್ಟ್ರನ್ದು ರೋಲ್ ತುಂಬ ಇದೆ, ಆ ಹಾರ್ಮೋನ್ಸ್ನ ರೀಚ್ ಆಗಲಾರ್ದಂಗೆ ಬ್ಲಾಕ್ ಮಾಡೋ ಥೆರಪಿಗಳಿದ್ದಾವೆ. ಈ ಮೆಡಿಸಿನ್ಸ್ ಎಲ್ಲಲ್ಲಿ ಮೆಡಿಸಿನ್ಸು ಕೀಮೋಥೆರಪಿ ಟಾರ್ಗೆಟೆಡ್ ಥೆರಪಿ ಇಮ್ಯುನೋಥೆರಪಿಯಿಂದ ಈವನ್ ಸ್ಟೇಜ್ 4 ಅಲ್ಲೂ ಒಂದು 10-20 ವರ್ಷ ಕ್ಯಾನ್ಸರ್ ಆಗಿರೋ ಪೇಷಂಟ್ಸು ಸರ್ವೈವ್ ಆಗಿದ್ದಾರೆ.